ಕೆಲವು ಕಡೆ ಹಳ್ಳಿಯಲ್ಲಿ ಶುರು ಆಗುದಿಲ್ಲ. ಹಳ್ಳಿ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಅಂತ ಒಂದು ದೂರಿದೆ. ಈಗ ಕೆಲವು ಊರಲ್ಲಿ 50 ಜನ 60 ಜನ ಯುವಕರು ಇನ್ನು ಮದುವೆ ಆಗದೆ ಇರ್ತಕ್ಕಂತ ಅವರೇ ಅಂತ ಹೇಳ್ತಾರೆ. ಕೆಲವರು ಹೆಣ್ಣೆ ಕೊಡಲ್ಲ ರೈತರ ಮಕ್ಕಳು ಅಂದ್ರೆ ಹೆಣ್ಣೆ ಕೊಡಲ್ಲ ಅಂತಕ್ಕಂಥದ್ದು ಒಂದು ಪ್ರತೀತಿ ಶುರುವಾಗಿದೆ. ಅದಕ್ಕೋಸ್ಕರವಾಗಿ ಒಂದು ಲೆಕ್ಕಾಚಾರ ಮಾಡಿಸ್ತಾ ಇದ್ದೀನಿ. ಯಾರು ನಮ್ಮ ಹಳ್ಳಿಯ ಯುವಕರನ್ನ ಮದುವೆ ಆಗ್ತಾರೆ 2 ಲಕ್ಷ ರೂಪಾಯಿ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮ ನೋಡೋಣ. ನಮ್ಮ ರೈತರ ಮಕ್ಕಳನ್ನ ಯುವಕರನ್ನ ಮದುವೆ ಮಾಡ್ತಾರೆ ನೋಡೋಣ, ಲೆಕ್ಕಾಚಾರ ಮಾಡಿಸ್ತಾ ಇದ್ದೀನಿ. ಕೆಲವು ಕಡೆ ಹಳ್ಳಿಯಲ್ಲಿ ಶುರು ಆಗುದಿಲ್ಲ. ಹಳ್ಳಿ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಅಂತ ಒಂದು ದೂರಿದೆ. ಈಗ ಕೆಲವು ಊರಲ್ಲಿ 50 ಜನ 60 ಜನ ಯುವಕರು ಇನ್ನು ಮದುವೆ ಆಗದೆ ಇರ್ತಕ್ಕಂತ ಅವರೇ ಅಂತ ಹೇಳ್ತಾರೆ. ಕೆಲವರು ಹೆಣ್ಣೆ ಕೊಡಲ್ಲ ರೈತರ ಮಕ್ಕಳು ಅಂದ್ರೆ ಹೆಣ್ಣೆ ಕೊಡಲ್ಲ ಅಂತಕ್ಕಂಥದ್ದು ಒಂದು ಪ್ರತೀತಿ ಶುರುವಾಗಿದೆ. ಅದಕ್ಕೋಸ್ಕರವಾಗಿ ಒಂದು ಲೆಕ್ಕಾಚಾರ ಮಾಡಿಸ್ತಾ ಇದ್ದೀನಿ. ಯಾರು ನಮ್ಮ ಹಳ್ಳಿಯ ಯುವಕರನ್ನ ಮದುವೆ ಆಗ್ತಾರೆ 2 ಲಕ್ಷ ರೂಪಾಯಿ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮ ನೋಡೋಣ. ನಮ್ಮ ರೈತರ ಮಕ್ಕಳನ್ನ ಯುವಕರನ್ನ ಮದುವೆ ಮಾಡ್ತಾರೆ ನೋಡೋಣ, ಲೆಕ್ಕಾಚಾರ ಮಾಡಿಸ್ತಾ ಇದ್ದೀನಿ.